ಮಾಡಬೇಕಂತ ನಿಮಗೆ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಾನು ರೋಸು ನಮಗೆ ಮಾರ್ಕೆಟಲ್ಲಿ ಕಡಿಮೆ ರೇಟಲ್ಲಿ ಸಿಕ್ಕುತ್ತೆ, ನಾವು ತಗೊಂಡು ಫ್ರೆಶ್ ಆಗಿ ನಾವು ಮಾಡ್ಕೋಬೋದು. ಸ್ವಲ್ಪ ಶುಗರ್, ಸ್ವಲ್ಪ ಹನಿ ತಗೋಬೇಕು, ಒಂದು 100 ಗ್ರಾಮ್ ಅಷ್ಟು. ಗulkand ತಗೊತಾ ಇದ್ದೀನಿ, ಬ್ರೌನ್ ಕಲರ್ ಶುಗರು ಅಂತಾರೆ ಅದ್ರಿಗೆ. ಇವಾಗ ಮಾಡೋ ವಿಧಾನ ಹೆಂಗೆ ಅಂತ ನಾವು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಈಗ ರೋಸ್ ಪೆಟಲ್ಸು ಕ್ಲೀನಾಗಿ ಈ ಥರ ತೆಗೆದುಬಿಟ್ಟು ಅದನ್ನು ಕ್ಲೀನಾಗಿ ಒಂದು 4-5 ಸಾರಿ ಕ್ಲೀನಾಗಿ ತೆಗೆದುಬಿಟ್ಟು ಅದನ್ನು ನೀರೆಲ್ಲ ಫುಲ್ಲು ಒಣಗಬೇಕು. ಅದನ್ನು ತೆಗೆದುಬಿಟ್ಟು ನಾವು ಒಂದು ತೆಲುಗಿರೋ ಬಟ್ಟೆ ಮೇಲೆ ಒಣಗಾಕ್ಸ್ಬೇಕು, ಬಿಸಿಲಲ್ಲಿ ತಡಿ ಫುಲ್ಲು ಹೋಗೋವರೆಗೂ ಒಂದು 2 ಅವರ್ಸ್ ಅಷ್ಟು ಒಣಗಿಸ್ಬೇಕು. ನೆಕ್ಸ್ಟ್ ಏನು ಪ್ರೋಸೆಸ್ ಮಾಡಬೇಕು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ರೋಸ್ ಪೆಟಲ್ ಈ ಥರ ತಗೋಬೇಕು. ಇದನ್ನು ಹಾಕ್ಕೋಬಾರ್ದು, ನಾವು ಮಧ್ಯಕ್ಕಿರೋದು ಪೆಟಲ್ ಮಾತ್ರ ತಗೋಬೇಕಷ್ಟೇ. ಒಂದು ಪ್ಲೇಟ್ ತಗೊಂಡಿದ್ವಿ ನಾವು, ಕ್ಲೀನಾಗಿ ಒಂದು 4 ಸಾರಿ ರೋಸ್ ಪೆಟಲ್ನ ತೊಳೆದಿದ್ದೀನಿ. ಅದನ್ನು ಬಿಸಿಲಿಗೆ ಒಣಗಿಸ್ಕೊಂಡು ಒಂದು ವೇಲ್ ಹಾಕ್ಕೊಂಡು ಕ್ಲೀನಾಗಿ ನೋಡಿ. ಇವಾಗ ರೋಸ್ ಪೆಟಲ್ಸ್ ಕ್ಲೀನಾಗಿ ಒಣಗಿದೆ, 2 ಅವರ್ಸ್ ಒಣಗಿಸ್ಬಿಟ್ಟಿದ್ದೀನಿ ನಾವು. ಇವಾಗ ನೆಕ್ಸ್ಟ್ ಏನು ಪ್ರೋಸೆಸ್ ಮಾಡಬೇಕು ತೋರಿಸ್ತೀನಿ ನೋಡಿ. ಕ್ಲೀನಾಗಿ ತಡಿಯಿಲ್ಲ, ಕ್ಲೀನಾಗಿ ಒಣಗಿಬಿಟ್ಟಿದೆ ರೋಸ್ ಪೆಟಲ್ಸು. ಈಗ ನಾವು ಕ್ಲೀನಾಗಿ 2 ಅವರ್ಸ್ ಒಣಗಿದೆಯಲ್ಲ, ಒಂದು ಕಪ್ಗೆ ಹಾಕ್ಕೋಬೇಕು ಇದನ್ನೆಲ್ಲ ರೋಸ್ ಪೆಟಲ್ಸ್ನ ಹಾಕ್ಕೊಂಡು. ಅದ್ರಿಗೆ ನಾವು ಶುಗರ್, ನಾವು ಎಷ್ಟು ತೊಗೊತಾ ರೋಸ್ ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಶುಗರ್ ಜಾಸ್ತಿ ಹಾಕಬೇಕು. ನಾವು ಒಂದು 2 ಸ್ಪೂನಷ್ಟು ಶುಗರ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀವಿ. ನೆಕ್ಸ್ಟ್ ಬ್ರೌನ್ ಶುಗರು, ಅದನ್ನು ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಒಂದು 2 ಸ್ಪೂನಷ್ಟು ಹಾಕ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ. ಒಂದು 50 ಗ್ರಾಮ್ ಅಷ್ಟು ಹನಿ ಹಾಕ್ಕೊತಾ ಇದ್ದೀವಿ ಅದಕ್ಕೆ. ಇದನ್ನು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಬಿಸಿಲಲ್ಲಿ ನಾವು ಒಂದು 5 ಡೇಸ್ ಇದನ್ನು ಹಂಗೆ ಮುಚ್ಚಳ ಇಟ್ಬಿಟ್ಟು ಇಡಬೇಕು. ಆವಾಗ ನಮಗೆ ಟೇಸ್ಟಿ ಗುಲ್ಕನ್ ರೆಡಿ ಆಗಿಬಿಡುತ್ತೆ. ನಮಗೆ 5 ಡೇಸ್ ನಾವು ಬಿಸಿಲಲ್ಲಿ ಕ್ಲೀನಾಗಿ ಮುಚ್ಚಳ ಇಟ್ಬಿಟ್ಟು ನಾವು ಇಡೋಣ. ಇವಾಗ ನಿಮಗೆ ಗುಲ್ಕನ್ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಮನೇಲಿ ರೆಡಿ ಮಾಡ್ಕೊಂಡ್ರೆ. ನೋಡಿ, ಇದೆಲ್ಲ ಕರಗಿಬಿಟ್ಟು ಫುಲ್ಲು ಹನಿ ಶುಗರು, ಬ್ರೌನ್ ಶುಗರ್ ಎಲ್ಲ ಕರಗಿಬಿಟ್ಟು ಚೆನ್ನಾಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ರೋಸ್ ಪ್ಲೇಟಲ್ಲಿಂದ ನಮಗೆ. ಇದು ಬ್ರೆಡ್ಗೆ ನಾವು ಮತ್ತು ಸ್ವೀಟ್ ಪಾನು ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಗುಲ್ಕನ್ ರೆಡಿ ಆಗಿಬಿಟ್ಟಿದೆ. ನಾವು 5 ಡೇಸ್ಗೆ ಆಗುತ್ತೆ ಅಂದ್ಕೊಂಡೆ, ಒಂದು 15 ಡೇಸ್ ಆದರೆ ಚೆನ್ನಾಗೇ ಬಂದಿದೆ. ನಮ್ಮ ಶಾಪು ಹೆಂಗೆ ಮಾಡ್ತಾರೋ ಆ ಥರ ಬಂದಿದೆ. ಇದು ನಾವು ಸ್ವೀಟ್ ಪಾನ್ ಮಾಡ್ಕೋಬೋದು, ಇಲ್ಲಾಂದರೆ ಬ್ರೆಡ್ಗೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ, ಬಾಯ್.